ಒಂದೆರಡು ತಿರುಗಿ ಆ ಕಡೆ ಒಂದು ಎರಡು ಕೈ ಹಿಂದೇಳಿ ಕೆಳಗಡೆ ಕಾಲು ಸ್ಟ್ರೈಟ್ ಮಾಡಿ ಲೂಸ್ ಉಸಿರೊಳಗೆ ಹಾಕಿ ಲೂಸ್ ಬಿಡಿ ಹಂಗ ತಗೊಳ್ಳಿ ಸ್ಟ್ರೈಟ್ ಸೀದಾ ಮೊಣಕಾಲು ಮಾಡಿ ಕಾಲು ಚಚ್ಚಿ ಕಾಲು ಮಾಡಿ ಎರಡು ಭಾಗನ ಕೆಳಗಡೆ ಹಿಂದೆ ಬೇಕಾಗುತ್ತೆ ನೋಡಿ ಉಲ್ಟಾ ಒಂದು ಆಯಿಲ್ ಆಯಿಲ್ ಎರಡು ಅಂಗೈಯನ್ನ ಎದೆ ಪಕ್ಕ ಇಡಿ ಒಂದು ನಿಮಿಷ ಆಗಿದೆ ತಲೆಯಲ್ಲಿ ನಾನು ಮೇಲೆ ಎತ್ತಿ ತಲೆದ ಮೇಲೆ ಎತ್ತಿ ತಲೆದ ಎತ್ತಿ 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 ಕೆಳಗಡೆ ಹೋಗಿ ಮತ್ತೆ ಎತ್ತಿ ಎತ್ತಿ ಕೆಳಗಡೆ ಹೋಗಿ ಮತ್ತೆ ಎತ್ತಿ ಕೆಳಗಡೆ ಹೋಗಿ ಎತ್ತಿನ ಕೂತ್ಕೊಳ್ಳಿ ನೋಡಿ ಕಮ್ಮಿ ಆಯ್ತಾ ಸ್ವಲ್ಪ ಇದೆ ಇಲ್ಲೆಲ್ಲ ಈಗ ನೋಡು ನೋಡಿ ಕಮ್ಮಿ ಇದೆ ಸ್ವಲ್ಪ